ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ವೆಲ್ಕಮ್ ಬ್ಯಾಕ್ ಟು ಅವರ್ ಯೂಟ್ಯೂಬ್ ಚಾನಲ್. ಇವತ್ತಿನ ಒಂದು ವೀಡಿಯೋದಲ್ಲಿ ಕೆ ಸಿ ಟಿ ಅಪ್ಡೇಟ್ನ ನೋಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆದ್ರೆ ಹಾಗಿದ್ರೆ ಬನ್ನಿ ವೀಡಿಯೋನ ಶುರು ಮಾಡೋಣ. ಓಕೆನಾ? ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು 19ನೇ ತಾರೀಕು ಕೋರ್ಟಲ್ಲಿ ಹಿಯರಿಂಗ್ ಇತ್ತು. ಓಕೆನಾ? 50% ತೊಗೋಬೇಕೋ ಬೇಡವೋ ಅಂತ, 50-50% ತೊಗೋಬೇಕೋ ಬೇಡವೋ ಅಂತ. ಓಕೆನಾ? ಇವತ್ತು ಕೋರ್ಟ್ ಕಡೆಯಿಂದ ಒಂದು ಮಾಹಿತಿ ಬಂದಿದೆ. ಏನಪ್ಪ ಅಂತಂತಂದರೆ ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಮತ್ತೆ ಕೂಡ ಇವತ್ತು ಬಂದಿಲ್ಲ. ಓಕೆನಾ? ಏನು ಡಿಸಿಷನ್ ಬಂದಿಲ್ಲ. ಓಕೆನಾ? ಮತ್ತೆ ಅವರು ಡಿಲೇ ಮಾಡ್ತಾ ಇದ್ದಾರೆ. ಓಕೆನಾ? ನೆಕ್ಸ್ಟ್ ಇಯರಿಂಗ್ ಬಂದುಬಿಟ್ಟು 22ಗಿದೆ, 22 ಸೆಪ್ಟೆಂಬರ್, ಅಂದರೆ ಇದೇ ಗುರುವಾರ, ಇದೇ ವೈಕಲ್ ಇದೆ. ಓಕೆನಾ? ಮತ್ತೆ ಈ ವಾರದಲ್ಲಿ ಬರುತ್ತೆ ಅಂತ ಕಾನ್ಫಿಡೆನ್ಸ್ ಇಲ್ಲ. ಆದರೆ ಕೌನ್ಸಿಲಿಂಗ್ ಅಂದರೆ ಆಪ್ಷನ್ ಎಂಟ್ರಿ ಮಾತ್ರ ನೆಕ್ಸ್ಟ್ ವೀಕೆ ಪೋಸ್ಟ್ಪನ್ ಆಗಿರುತ್ತೆ. ಓಕೆನಾ? ಈ ವೀಕೆ ನಡೆಯಲ್ಲ. ಓಕೆನಾ? ನೆಕ್ಸ್ಟ್ ವೀಕು ನಡೆಯೋ ಸಾಧ್ಯತೆ ಇಲ್ಲ. ಯಾಕೆ ಅಂದರೆ ಈ ವಾರದಲ್ಲಿ ಬಂದರೆ ಓಕೆ ಡಿಸಿಷನ್ನು, ನೆಕ್ಸ್ಟ್ ಜಡ್ಜ್ಮೆಂಟು, ಇಲ್ಲಾಂದರೆ ಮತ್ತೆ ಡಿಲೇ ಆಗುತ್ತೆ. ಓಕೆನಾ? ಇವರು ಹಿಂಗೆ ಮಾಡ್ತಾ ಹೋದರೆ ಡಿಲೇ ಆಗುತ್ತೆ. ಆದರೆ ಗೌರ್ಮೆಂಟ್ ಕಡೆಯಿಂದ ಎಲ್ಲ ರೆಡಿ ಇದೆ. ಓಕೆನಾ? ಕೆ ಇ ಎಲ್ಲ ರೆಡಿ ಮಾಡ್ಕೊಂಡಿದೆ. 50%ಗೂ ಕೊಟ್ಟರೆ ಒಂದು ರ್ಯಾಂಕಿಂಗ್ ರೆಡಿ ಮಾಡ್ಕೊಂಡಿದೆ. 75% ತೊಗೊಂಡ್ರೆ ಒಂದು ರ್ಯಾಂಕಿಂಗ್ ರೆಡಿ ಮಾಡ್ಕೊಂಡಿದೆ. ಅವರೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಓಕೆನಾ? ಈಗ ಇದು ಕೋರ್ಟ್ ಏನು ಡಿಸಿಷನ್ ಕೊಡುತ್ತೋ ಅದ್ರ ಮೇಲೆ ಅವ್ರು ಅನೌನ್ಸ್ ಮಾಡಿ ಆಪ್ಷನ್ ಎಂಟ್ರಿ ಸ್ಟಾರ್ಟ್ ಮಾಡ್ತಾರೆ. ಓಕೆನಾ? ಅಷ್ಟೇ, ಇದು ಬಂದುಬಿಟ್ಟು ಇವತ್ತಿನ ಅಪ್ಡೇಟು. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ಕಂಟಿನ್ಯೂಸ್ ಅಪ್ಡೇಟ್ ಕೊಡ್ತಾಯಿರ್ತೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಬರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.